ಆಶ್ರಮವಿದೇನಿ ಮಹದಾಶ್ಚರ್ಯ ತೋರ್ಪುದು. ಭೃಗುಮುನಿಯ ಆಶ್ರಮವಿದೇನಿ ಮಹದಾಶ್ಚರ್ಯ ತೋರ್ಪುದು. ಮಂದ ಮಾರುತನು ಚಂದದಿಂದಲೇ ಅಂದ ಬೀರುತೆ ನಂದ ಕಾಂತಿಯ. ಮಂದ ಮಾರುತನು ಚಂದದಿಂದಲೇ ಅಂದ ಬೀರುತೆ ನಂದ ಕಾಂತಿ. ಚಂದಿರನೆಂದಲಿ ತುಂಬಿದ ತೆರದಿ, ಚಂದಿರನೆಂದಲಿ ತುಂಬಿದ ತೆರದಿ. ಇಂದು ಕಾಂಬುದು ಜನ್ನಯ ಆಶ್ರಮವಿದೆ ಮಹದಾಶ್ಚರ್ಯ. ಭೃಗುಮುನಿಯ ಆಶ್ರಮವಿದೆ ಮಹದಾಶ್ಚರ್ಯ ತೋರ್ಪುದು. ಕಣ್ಣನ ಬೀಸುವ ತಂಗಾಳಿಯು ಪುಸ್ತಕಾರದಿ ಬೀಸುತ್ತಲಿಹುದು. ಕಣ್ಣನ ಬೀಸುವ ತಂಗಾಳಿಯು ಪುಸ್ತಕಾರದಿ ಬೀಸುತ್ತಲಿಹುದು. ಪಾದದ ನೇತ್ರವು ಉರಿಯುತ್ತಲಿಹುದು, ಪಾದದ ನೇತ್ರವು ಉರಿಯುತ್ತಲಿಹುದು. ಇಂದು ಕಾಂಬುದು ಜನ್ನಯ ಆಶ್ರಮ ಇದೇನಿ ಮಹದಾಶ್ಚರ್ಯ. ಭೃಗುಮುನಿಯ ಆಶ್ರಮವಿದೇನಿ ಮಹದಾಶ್ಚರ್ಯ. ಮಹದಾಶ್ಚರ್ಯ ಮಹದಾಶ್ಚರ್ಯ ತೋರ್ಪುದು. ಇದೇನು ಈ ಕಮಂಡಲದಲ್ಲಿ ಪರಿಶೋಭಿಸುತ್ತಿರುವ ಗಂಗಾ ಜಲದಂತೆ ತಂಪಾಗಿ ಬೀಸುತ್ತಿದ್ದ ಮಂದ ಮಾರುತನು ಇಂದಿನ ದಿವಸ ಪುಷ್ಟಾಕಾರಕನಾಗಿ ಬೀಸುತ್ತಿರುವನು. ಇದು ವಸಂತ ಕಾಲ. ಆದರೂ ನನ್ನ ಕಣ್ಣೆದುರಿಗೆ ಎಲೆ ಉದಿರಿದ ಕಾಡಿನಂತೆ ನಿಬಿಡವಾಗಿ ಕಾಣುತ್ತಿರುವುದಲ್ಲ. ಇರಲಿ, ಅದು ಗಂಧರ್ವಪತಿಯಾದ ವಸುಂಧರನು ಇತ್ತಲೇ ಬರುತ್ತಿರುವನು. ಬರಲಿ ಬರಲಿ. ವನವನ್ನೋಡೆ ಮನಕ್ಕೆ ಮೋದ ಮುನಿಕುಲಾದಿಸು ಮನೆ. ವನವನ್ನೋಡೆ ಮನಕ್ಕೆ ಮೋದ ಮುನಿಕುಲಾದಿಸು ಮನೆ. ಕನಕುಬಾ ದಯಾಳು ನಮಿಸೆ, ಕನಕುಬಾ ದಯಾಳು ನಮಿಸೆ. ವಿನಯತೀತವ ಪಾದ ಯುಗಕ್ಕೆ, ವಿನಯತೀತವ ಪಾದ ಯುಗಕ್ಕೆ. ಮೊದವಾಯಿತು ಮನದೊಳಗೆ, ಮೊದವಾಯಿತು ಮನದೊಳಗೆ. ಇದರೆಯೊಳು ಧನ್ಯನಾದೆ, ಇದರೆಯೊಳು ಧನ್ಯನಾದೆ. ವನವನ್ನೋಡೆ ಮನಗೆ ಮೋದ ಮುನಿಕುಲಾದಿಸು ಮನೆ. ಭೃಗುದೇವನಿಗೆ ನಮಸ್ಕರಿಸುವೆ. ಬಾ ವಸುಂಧರ, ಬಾ, ನಿನಗೆ ಮಂಗಳವಾಗಲಿ. ವಸುಂಧರ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯ ಗೌರವವನ್ನೇ ಸೂಚಿಸುತ್ತಿರುವುದಲ್ಲ. ಭೃಗುದೇವ, ಜನನಿಯ ದಾಸ್ಯವನ್ನು ಬಿಡಿಸುವುದಕ್ಕಾಗಿ ಬೃಹತ್ ಮಂತ್ರನು ಮಹೇಂದ್ರನಿಂದ ಅಮೃತ ಕಳಸವನ್ನು ತೆಗೆದುಕೊಂಡು ಹೋಗುವ ಸಂಭವವು ನನಗಾಯಿತು ಈ ದಿವಸದಲ್ಲಿ. ವಸುಂಧರ, ಅದಾವ ಅಮೃತ ಕಳಸವನ್ನು ತೆಗೆದುಕೊಂಡು ಹೋಗುವ ವಿಚಾರದಲ್ಲಿ ನೀನು ನಿರತನಾಗಿರುವೆ. ಭೃಗುದೇವ, ನಾಳಿನ ಸತ್ರಯಾಗದ ಮಹೋತ್ಸವಕ್ಕೆ ಶ್ರೀಮದ್ ನಾರಾಯಣನು ಶಿವನಾಮ ಸುಧಾಮೃತ ಎಂಬ ಒಂದು ಅಮೃತ ಕಳಸವನ್ನು ತರುವನು. ಅದನ್ನು ಸೇವಿಸಲು ಹೋಗುತ್ತಿರುವು. ಈ ವಿಷಯವು ತಮಗೆ ತಿಳಿಯದೆ? ತಿಳಿದಿದ್ದರೂ ತಿಳಿದಿರಬಹುದು. ಆದರೆ ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ಆ ದೇವತೆಗಳು ಹೂಡಿರುವ ಇದು ಒಂದು ಆಟ.
ಗಾಂಧರ್ವರೇ, ಸತ್ರ ಯಾಗ ಎಂದರೇನು? ದೇವತೆಗಳಾದ ನೀವುಗಳು ಎಂದರೇನು? ಕಾಲುವೆಯನ್ನು ದಾಟಲು ಸಾಧ್ಯವಿಲ್ಲದ ದೇವತೆಗಳು ಗಗನಕ್ಕೆ ಹಾರುವೆನೆಂದು ಹಮ್ಮಲಿಸಿದಂತಾಯಿತು ಈ ದೇವತೆಗಳ ಮನೋರಥ. ಗುರುದೇವ, ಅಲ್ಲಿಗೆ ಜಗದೀಶ್ವರನಾದ ಪರಶಿವನು ಅಗ್ರ ಪೂಜೆಯನ್ನು ವಹಿಸಿರುವಾಗ ಅದನ್ನು ಮಕ್ಕಳಾಟವೆಂದು ಭಾವಿಸುವುದೇ? ಓ ಸುಂದರ, ಆ ಪರದೇಶಿಯ ರೂಪಿನಲ್ಲಿ ನೋಡಬೇಕಾದ ವಿಷಯಗಳೇನಿದೆಯೋ ಅದು ಮಹಾಋಷಿಗಳಾದ ನಿಮ್ಮಿಂದಲೇ ಹೊರಬೀಳಬೇಕು. ಪರದೇಶಿಗೆ ರೂಪವಿಲ್ಲ, ಜನನ ಮರಣಾದಿಗಳಿಗೆ ದುಃಖವಿಲ್ಲ. ಹಬ್ಬದ ದಿವಸ ಹಗಲಿರಲು ನಿದ್ರೆಯಲ್ಲಿ ಕೂಗಿ ಶುಚುತ್ತಿರುವ ಬಾವಿಯಂತೆ ಜಗತ್ತಿನ ಬಹು ಕಷ್ಟಕರವಾದ ವಿಸ್ಮಯದ ಸಂಸಾರದ ಹಂಗಿಲ್ಲ ಆ ಪರದೇಶಿಗೆ. ಪರರ ಸುಖವನ್ನು ಯಾರು ಬಯಸುವರೋ ಅಂತವರಿಗೆ ಮಾತ್ರ ಪರದೇಶಿಯಾಗಿ ಕಾಣುವ ಶಿವನು ಪರಮೇಶ್ವರನಾಗಿ ಕಾಣುವನು. ಓ ಸುಂದರ, ಸಾಕು ಸಾಕು, ನಿಲ್ಲಿಸು. ಸಾಕು ಸಹಿಸಲು ಸರಸದ ನೃತ್ಯ ತರವೆಂದರೆ ಇದು. ಓ ಸುಂದರ, ಸಾಕು ಸಹಿಸಲು ಸರಸದ ನುಡಿಯ ತರವೆಂದರೆ ಇದು. ಓ ಸುಂದರ, ನಂದಿ ವಾಹನದ ನಟನನ ನೀನು ಬರಿದೆ ಮಗಳುವೆ ಏಕದ ಶಿವನ. ನಂದಿ ವಾಹನದ ನಟನನ ನೀನು ಬರಿದೆ ಮಗಳುವೆ ಏಕದ ಶಿವನ. ಭಸ್ಮರುದ್ರ ವೈರಾಗಿ ಶಿವನನು, ಭಸ್ಮರುದ್ರ ವೈರಾಗಿ ಶಿವನನು. ನೆರೆಯದಿರು ಮನದೊಳಗೆ ಮರುಗದಿರು ಮರುಳೆ, ನೆರೆಯದಿರು ಮನದೊಳಗೆ ಮರುಗದಿರು ಮರುಳೆ. ಸಾಕು ಸಹಿಸಲು ಸರಸದ ನುಡಿಯ ತರವೆಂದರೆ ಇದು. ಓ ಸುಂದರ, ತರವೆ ನಿನಗೆ ಇದು. ಓ ಸುಂದರ, ತರವೆ ನಿನಗೆ ಇದು. ಓ ಸುಂದರ, ಇರುವೆಯ ಕಣ್ಣಿಗೆ ಸಾಸುವೆಯು ಕೊಡನಾದಂತೆ ಗೋಪಾದದಲ್ಲಿ ತುಂಬಿದ ಜಲವು ಪಿಪೀಲಕದ ಖಗೋಳದ ನೋಟಕ್ಕೆ ಮಹಾಸಾಗರವಾದಂತೆ ನಿನಗೆ ನಿನಗೆ ಆ ಪರಮೇಶ್ವರ ಓರ್ವ ಮಹಾತ್ಮ, ನನಗಲ್ಲ. ಹಾಗೆನ್ನಬೇಡ ದೇವ. ರಸದಲ್ಲಿ ಇಷ್ಕು, ವಿಷದಲ್ಲಿ ಹಾಲಾಹಲವೆಂದು ಹೆಸರಾಂತ ಪರಶಿವನನ್ನು ಅಲ್ಲಗಳೆಯಬೇಡ. ಕಾಲ ಅತೀತವಾಯಿತು, ನಾನಿನ್ನು ಬರುವೆನು. ಹೊರಡು. ಸತ್ರಯಾಗ, ಸತ್ರಯಾಗ, ಸತ್ರಯಾಗ ಎಂದರೇನು? ದೇವತೆಗಳೆಂದರೇನು? ಕಾಮಕ್ಕೆ ಗಂಡೊಂದು ತಲೆಯೊಂದು ಸಾಲದೆಂದು ಒಂದು ಹೆಣ್ಣನ್ನು ನೋಡಲು ಹಲವಾರು ಕಣ್ಣುಗಳನ್ನು 4 ತಲೆಗಳನ್ನು ಧರಿಸಿರುವನ ವೈದಿಕನಾದ ಬ್ರಹ್ಮ. ಕೆರೆಯ ಮರೆಯಲ್ಲಿ ಅಡಗಿರುವ ವೇಷಾಂಗಿನಿಯರಂತೆ ಯಾವಾಗಲೂ ಜಡತ್ವದ ಮೇಲೆ ಮಲಗಿರುವನ ಆ ವಿಷ್ಣು. ಇವರುಗಳು ಅಗ್ರ ಪೂಜೆಗೆ ಭಾಗವಹಿಸುವರಂತೆ, ಅಗ್ರ ಪೂಜೆಗೆ. ಆದರೆ ಆ ಪರಶಿವನಿಗೆ ಆಣೆಯಲ್ಲಿ ಕಣ್ಣುಂಟು, ಈ ಭೃಗುದೇವನಿಗೆ ಪಾದದಲ್ಲಿ ಕಣ್ಣುಂಟು. ಆದುದರಿಂದ ಅವನು ನನಗೆ ಸರಿ ಸಮಾನನೇ? ಇಲ್ಲ, ಅದರಲ್ಲಿಯೂ ನನಗೆ ಹೆಚ್ಚಿನ ಅಧಿಕಾರವಿದೆ. ಇನ್ನು ವಿಷ್ಣುವನ್ನು ವಿವೇಕಿಸಿದರೆ ಅವನು ನನಗೆ 2ನೇ ಮೂರ್ತಿಯಾಗಿರುವನು, ಬ್ರಹ್ಮ. ಅವನು ಓರ್ವ ಸಾಮಾನ್ಯ ವೇಷಧಾರಿಯಾದ ಪೌರೋಹಿತ. ಅವನಿಂದಾಗುವುದಾದರೂ ಏನು? ದಕ್ಷ ಬ್ರಹ್ಮನೇ ಮೊದಲಾದವರು ಆಪ್ತ ಶಿಷ್ಯಂದಿರು. ಒಂದು ವೇಳೆ ದಕ್ಷನೇನಾದರೂ ಅಲ್ಲಿಗೆ ಹೋದರೆ ನನಗೂ ಹೋಗುವ ಸಮಯ ಉಂಟು. ಇರಲಿ. ಇಂದೇಕೋ ನನ್ನ ಮನಸ್ಸು ಬಹಳ ಚಂಚಲವಾಗಿ ತೋರುತ್ತಿರುವುದಲ್ಲ. ಇಂದೇಕೋ ಎಲ್ಲಿಲ್ಲದ ಆಯಾಸ. ಇರಲಿ, ಆ ಶಿಲಾತಲ್ಪದ ಮೇಲೆ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯುವೆನು.
ರಜದಾದ್ರಿವಾಸ ರಮ್ಯ ಕಾಂಡ ನಂದನವೋ ರಜದಾದ್ರಿವಾಸ ರಮ್ಯ ಕಾಂಡ ನಂದನವೋ ಅಗ್ರ ಪೂಜಾ ಹರನೇ ಪಾರಿ ಅಗ್ರ ಪೂಜಾ ಹರನೇ ಪಾರಿ ಅಗ್ರ ಪೂಜಾ ಹರನೇ ಬಾರೆ ಅಗ್ರ ಪೂಜಾ ಹರನೇ ಬಾರೆ ಮೌನಿ ಗರ್ವಮಿಗೆ ತೋರ್ಸು ತಿಂತು ರಜದಾದ್ರಿವಾಸ ರಮ್ಯ ಕಾಣುವ ರೋಗೋ ನಂದನವೋ ಮೌನಿ ನೇತ್ರ ರಮ್ಯ ಕಾಮುದಾನ ಮೌನಿ ನೇತ್ರ ರಮ್ಯ ಕಾಮುದಾನ ಲೀಲಾ ಮೇಘಾ ಶ್ಯಾಮ ನೋಡೈ ಲೀಲಾ ಮೇಘಾ ಶ್ಯಾಮ ಮೌನಿ ಗರ್ವ ಮಿಗ ತೋರ್ಪುದಂತು ಮೌನಿ ಗರ್ವ ಮಿಗ ತೋರ್ಪುದಂತು ಮೌನಿ ನೇತ್ರ ನಿಜ ಯೋಗ್ಯ ಭಾಗ್ಯದಿ ನಾಗಭೂಷಣನೆ ಯಾಗ ಭಾಗವನ್ನು ಕರುಣಿಸುನೆ ನಿಜ ಯೋಗ್ಯ ಭಾಗ್ಯದಿ ನಾಗಭೂಷಣನೆ ಯಾಗ ಭಾಗವನ್ನು ಕರುಣಿಸಿನೆ ಶೃಂಗಧರ ಶೃಂಗಿವರ ಗಂಗಧರ ಲಿಂಗಧರ ಶೃಂಗಧರ ಭೃಂಗಿವರ ಗಂಗಧರ ಲಿಂಗಧರ ಶೃಂಗಧರ ಭೃಂಗಿವರ ಗಂಗಧರ ಲಿಂಗಧರ ರಜದಾದ್ರಿವಾಸ ರಮ್ಯ ಕಾಣ್ಮುದ ಭೃಗು ನಂದನವೋ ಭೃಗು ನಂದನವೋ ನಿಜ ಭಕ್ತನಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮನವಲಿದೆ ನಿಜ ಭಕ್ತನಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮನವಲಿದೆ ಚಕ್ರಧರ ಯುಕ್ತಿವರ ಶಕ್ತಿಕರ ಭಕ್ತಿವರ ಚಕ್ರಧರ ಯುಕ್ತಿವರ ಶಕ್ತಿಕರ ಭಕ್ತಿವರ ಚಕ್ರಧರ ಯುಕ್ತಿವರ ಶಕ್ತಿಕರ ಭಕ್ತಿವರ ಚಕ್ರಧರ ಯುಕ್ತಿವರ ಶಕ್ತಿಕರ ಭಕ್ತಿವರ ಮೃದು ಮೌನಿ ನೇತ್ರ ರಮ್ಯ ಕಾಮುದಾನ ಯೋಗಿ ಚರಣದಲ್ಲಿ ಕ್ಷೀರಸಾಗರನೇ ಅಲ್ಲಿ ನೋಡು ಈ ವನ ಮಧ್ಯದ ದಟ್ಟವಾದ ವೃಕ್ಷವೊಂದರಡಿಯಲ್ಲಿ ಯಾವಳೋ ಗಂಧರ್ವ ಕನ್ಯೆಯೋರ್ವಳು ಅಲ್ಲಿ ಕಾಣುವ ಸಮುದ್ರದಲ್ಲಿ ಸ್ನಾನ ಮಾಡಿ ತನ್ನ ಕೆದರಿದ ಮುಡಿಯನ್ನು ಒಣಗಿಸಲು ಸುಗ ಭೂಗರ್ಭದ ಮೇಲೆ ಮಲಗಿರುವಳೋ ಏನೋ ಎಂಬಂತೆ ಅರ್ಧ ಶರೀರವು ಕಾಣುತ್ತಿದೆ. ಅತ್ತ ನೋಡಿದ ಅರ್ಧನ ಯಾವುದೋ ಒಂದು ಜಿಂಕೆಯು ಅಲ್ಲಿರುವ ಸಾಗರದಲ್ಲಿ ನಿಂದು ಈಜಾಡಿದ ಪರಿತಾಪವನ್ನು ಸಹಿಸಲಾರದೆ ತನ್ನೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ತನ್ನ ಸುಂದರವಾದ ನಿಡುನೋಟದಿಂದ ಮತ್ತೆರಡು ಕಾಲುಗಳನ್ನು ತನ್ನ ಕಣ್ಣಿನ ಪಕ್ಕದಲ್ಲಿರಿಸಿ ಕಣ್ಣನ್ನು ಪಸರಿಸಿ ವೈರಿಗಳಾದ ಕಿರಾತಕರನ್ನು ನೋಡುತ್ತಿರುವುದೋ ಏನೋ ಎಂಬಂತೆ ಪ್ರಜ್ವಲಿಸುವ ಕಣ್ಣುಗಳಿಂದ ಕೂಡಿದ ಅರ್ಧ ಶರೀರವು ಅತ್ಯಾಶ್ಚರ್ಯಕರವಾಗಿ ಕಾಣುತ್ತಿರುವುದು. ಸದಾಶಿವದೇವ, ಪ್ರಪಂಚದಲ್ಲಿ ನಿಮಗೆ ತಿಳಿಯದ ಆಶ್ಚರ್ಯಕರವಾದ ಸಂಗತಿಯೇನಿರುವುದು? ಆ ಮರದಡಿಯಲ್ಲಿ ಮಲಗಿರುವ ಮಹರ್ಷಿಯು ಭೃಗುದೇವನಲ್ಲವೇ? ಅದು ನನಗೆ ತಿಳಿದಿರುವುದು ಜನಾರ್ದನ. ಆದರೆ ಕಾಡಿನಲ್ಲಿ ವಿಹರಿಸುತ್ತಿರುವ ಗನಗಂಭೀರವಾದ ಸಿಂಹವು ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿ ಒಂದು ವೃಕ್ಷದಡಿಯಲ್ಲಿ ದಕ್ಷತೆಯಿಂದ ಮಲಗಿರುವಂತೆ ಅದೆಷ್ಟು ಗರ್ವದಿಂದ ಮಲಗಿರುವನ ಆ ಭೃಗುಮುನಿ. ಸರ್ವೇಶ್ವರ, ಗರ್ವವೇ ರೂಪವೆತ್ತಿ ರೂಪಾಕಾರವಾದ ಅಹಂಕಾರ ದೇವತೆಯೊಡನೆ ಸರಸವಾಡುತ್ತಿರುವನ ಭೃಗುದೇವ. ಹೇಗಾದರೂ ಆಗಲಿ ಎಚ್ಚರಿಸುವೆನು. ಎಚ್ಚರವಾಯಿತೆ ಭೃಗುದೇವ. ಎಚ್ಚರವೇನು ನಾರಾಯಣ? ಈ ಭೃಗು ಋಷಿಯು ಯಾವಾಗಲೂ ತನ್ನ ಆತ್ಮಜ್ಞಾನದಲ್ಲಿ
ಎಚ್ಚರವಾಗಿಯೇ ಇರುವನು. ಅದಿರಲಿ, ಅವನಾರು ಜನಾರ್ದನ? ಆ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿ ಅವನೇ ಪರಮಾತ್ಮನಾದ ಪರಶಿವನು. ಸರ್ಪಸೇನ! ಪರಮಾತ್ಮನಾರು, ಪರಶಿವನಾರು? ನೀವಿರುವರು ಇನ್ನು ಚಿಕ್ಕವರು, ನಿಮಗಾವ ವಿಷಯವೂ ತಿಳಿಯದು. ಅದಿರಲಿ, ಬಹು ಸಂಭ್ರಮದಿಂದ ಎಲ್ಲಿಗೆ ಹೋಗುತ್ತಾ ಬಂದು ನನ್ನ ಪಾದ ಬಳಿ ಬಂದು ಕುಳಿತಿರುವಿರಿ? ಭೃಗುದೇವ, ಗಂಧರ್ವರು ಜಗತ್ತಿನ ಕಲ್ಯಾಣಕ್ಕಾಗಿ ಶರವಣ ತೀರದಲ್ಲಿ ಶಿವಸತ್ರ ಯಾಗವನ್ನು ಮಾಡುತ್ತಿರುವರು. ಆ ಯಾಗದ ಅಗ್ರ ಪೂಜಾ ದೇವರನ್ನು ಕರೆದುಕೊಂಡು ಹೋಗುತ್ತಾ ಇರುವೆನು. ಹೀಗೆ ಹೋಗುತ್ತಾ ದಾರಿಯಲ್ಲಿ ತಮ್ಮ ದರ್ಶನವಾಯಿತು. ಗರ್ವವೇ ಸೇರದಿರುವ ಗೌರಿಪತಿಯೊಡನೆ ಇಲ್ಲಿ ಬಂದು ಕುಳಿತುಕೊಂಡೆವು. ನಿಮ್ಮನ್ನು ಎಚ್ಚರಿಸಿ ಆಯಾಸ ಉಂಟು ಮಾಡಿದ ಋಣವನ್ನು ತೀರಿಸುವುದಕ್ಕಾಗಿ ಎಲ್ಲಿ ನಿಮ್ಮ ಚರಣಗಳನ್ನು ಒತ್ತಿ ಮುಂದೆ ಹೋಗುವೆವು. ಆಗಬಹುದು, ಬಹಳ ಸಂತೋಷ. ಭೃಗುವರ ನಿಮ್ಮೆಯ ಮೃದುತರ ಚರಣದಿ ಕಾಣುತ್ತಲಿರುವುದು ರಾಜಸತಿ. ಭೃಗುವರ ನಿಮ್ಮೆಯ ಮೃದುತರ ಚರಣದಿ ಕಾಣುತ್ತಲಿರುವುದು ರಾಜಸತಿ. ಚರಣನಯನವೋ ಮೆರೆಯುತ್ತಲಿರುವುದು ಚರಣನಯನವೋ ಮೆರೆಯುತ್ತಲಿರುವುದು ರವಿವರ ತೇಜದಿ ನವ ಚರಣ. ರವಿವರ ತೇಜದಿ ನವ ಚರಣ. ಭೃಗುವರ ನಿಮ್ಮೆಯ ಮೃದುತರ ಚರಣದಿ ಕಾಣುತ್ತಲಿರುವುದು ರಾಜಸತಿ. ಭೃಗುವರ ನಿಮ್ಮೆಯ ನಿನ್ನ ವಿವೇಕಕ್ಕೆ ಮೆಚ್ಚಿದೆನು ಲಕ್ಷ್ಮೀಶ. ಕಂಡೆಯ ನೀ ಎನ್ನ ಪಾದದಲ್ಲಿ ನನ್ನ ರಾಜಸದ ಅಗ್ನಿ ನೇತ್ರವನ್ನು. ಆ ಸದಾಶಿವನ ಅಡೆಗಣ್ಣಿಗಿಂತಲೂ ಪವಿತ್ರವಾದ ನನ್ನ ಪಾದ ನೇತ್ರವನ್ನು ಕಂಡು ಪುನೀತನಾದೆ. ಎಲೈ ಸದಾಶಿವ ಮೂರ್ತಿಯೇ, ನೀನೇಕೆ ಮೌನದಿಂದ ಕುಳಿತಿರುವೆ? ಮೌನವಲ್ಲದೆ ನಿನ್ನೊಡನೆ ಮಾತೇನು ಭೃಗು ಋಷಿಯೇ? ಹಾಗಾದರೆ ನೀನು ನನ್ನೊಡನೆ ಮಾತನಾಡುವುದಿಲ್ಲವೇ? ಇಲ್ಲ, ಈ ಸಾಂಬ ಸದಾಶಿವ ಮೂರ್ತಿಯು ನಿನ್ನಂತಹ ವಿವೇಕ ರಹಿತರೊಡನೆ ಎಂದಿಗೂ ಮಾತನಾಡುವುದಿಲ್ಲ. ಓಹೋ, ನೀನೇನು ಜಾಣನೋ ಅಥವಾ ನಾನು ನನ್ನೊಡನೆ ಮಾತನಾಡುತ್ತಿರುವ ಈ ಜನಾರ್ದನರು ನಿನಗೆ ವಿವೇಕ ರಹಿತರೋ? ಅದನ್ನು ನೀನೇ ವಿವೇಕಿಸಬೇಕು ಭೃಗು ಋಷಿಯೇ. ಕೇಳು, ಕಾಡಿನಲ್ಲಿರುವ ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಿಂದ ಉಂಟಾಗುವ ಅಗ್ನಿಯು ಇಡೀ ಕಾಡನ್ನು ದಹಿಸುವಂತೆ ವಿಷಯಾನಂದಗಳು ನಿನ್ನ ಜೀವಾತ್ಮನ ಪರಿಧಿಯ ಮೇಲೆ ಭಯಂಕರವಾದ ಆವಿನ ಮೈಬಣ್ಣವನ್ನು ಮುಚ್ಚಿರುವ ಉತ್ತದ ಮಣ್ಣಿನಂತೆ ರಾಜಸ್ವದ ಅಹಂಕಾರವೆಂಬ ಗುಣವು ದಿನೇ ದಿನ ಮೈಬಣ್ಣವನ್ನು ಮುಚ್ಚುತ್ತಿದೆ. ಯಾವಾಗಲೂ ಮಮತೆಯಿಂದ ತರಗೆಲೆಗಳನ್ನು ಮೇಯುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲದೆ ಮಹಾತ್ಮ ಭೃಗು ಋಷಿ ಎಂದು ಅನೇಕ ಋಷಿಗಳಿಂದ ಹೆಸರಾಂತರಿನ ಅಹಂಕಾರವು ಎಲುಬನ್ನು ಕಡಿದ ಹೆಬ್ಬುಲಿಯು ಕಬ್ಬನ್ನು ಬಯಸಿದಂತಾಯಿತು. ಕೇಳು, ಅರಿವಿನಲ್ಲಿ ನೀನೋಡು ಹರನ ಕಾಳೆತಾನು ರಾಜಸವು ವರಮೂಲಿಯೇ ಬಿಡು ಮನದಿ. ಅರಿವಿನಲ್ಲಿ ನೀನೋಡು ಹರನ ಕಾಳೆ ಕಾಣು
ವರಮೋಹಿಯೇ ಬಿಡು ಮನದಿ. ಹರಿವು ಮಾರೆವುಗಳೆಲ್ಲ ಹರಿಕೊಟ್ಟ ನದಿ ಮರುಳೆ. ಹರಿವು ಮಾರೆವುಗಳೆಲ್ಲ ಹರಿಕೊಟ್ಟ ನದಿ ಮರುಳೆ. ತೆರೆದು ನೋಡುತ್ತೆ ಮನದೆ ತೋರುತ್ತವನ್ನು ಬಿಡು. ತೆರೆದು ನೋಡುತ್ತೆ ಮನದಿ ತೋರುತ್ತವನ್ನು ಬಿಡು. ಹರುವಿನಲ್ಲಿ ನೋಡು ಹರಣ ಕಳ್ಳೆ ಕಾಣುವುದು. ಹೊರಮೂಲಿಗೆ ಬಿಡು ಮನದಿ. ಶಂಕರದಲ್ಲಿ ನೋಡು, ನಿನ್ನಾತ್ಮನಲ್ಲಿ ಆತ್ಮನ ಆರಂಭವನ್ನು ವಿಚಾರಿಸು. ಧರ್ಮಕ್ಕೆ ಶಿರಬಾಗಿ ಸುಖಿಯಾಗಿ ಬಾಳು. ಅದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಹೇಳು ಹೇಳು, ನಿನ್ನ ಆ ಗೊಡ್ಡು ಗಣಗಳಿಗೆ ಕೈಲಾಸದಲ್ಲಿ ನಿಧಾನಿಸು ಜನಾರ್ದನ. ನೀವೀರ್ವರು ಒಂದೇ ಸಂಕಲ್ಪವನ್ನು ಬಯಸಿ ನನ್ನೊಡನೆ ವೈರತ್ವವನ್ನು ಸಾಧಿಸಲು ಬಂದಿರುವಿರಾ? ನೀನಿನ್ನು ಹೊರಡಬಹುದು ಆ ನಿನ್ನ ಸದಾಶಿವನೊಡನೆ. ಭೃಗುದೇವ, ತೊಟ್ಟು ಮಗದೆ ಹಣ್ಣು ಕಳಚಿ ಬೀಳುವುದಿಲ್ಲ. ಹೋಗುವೆವು ಒಂದೆರಡು ಗಳಿಗೆಯಲ್ಲಿ. ಮಾ ಕೌಸ್ತುಭಧಾರಿ, ತಳು ಮಾಡಬೇಡ. ನಿನ್ನೆ ಕಾರ್ಯದಲ್ಲಿ ಅರಿವಿಲ್ಲ ಈ ಭೃಗುಮುನಿಗೆ. ಈ ಮುನಿಗೆ ವಂಚನೆಯನ್ನು ಮಾಡಿದ ಈಗ ನಾನು ಮುನಿಗೆ ವಂಚನೆಯನ್ನು ಮಾಡಿಲ್ಲ. ನಾನಲ್ಲವೇ ಮುನಿಗಳಿಗೆ ಅಗ್ರಸ್ಥಾನವನ್ನು ವಹಿಸಿರುವ ಭೃಗುದೇವ. ನೀ ಆದ ಅಗ್ರಸ್ಥಾನದಲ್ಲಿ ಹೇಗೆ ಭೃಗುದೇವ? ನೀನೋರ್ವ ರಾಜಸದಿಂದ ಕೂಡಿದ ಜಟದ್ದಾರಿ. ನಿನ್ನ ವೇಷಭೂಷಣಗಳನ್ನು ನೋಡಿದರೆ ಓರ್ವ ಶುಭಯೋಗಿಯಂತೆ ಕಾಣುತ್ತಿರುವೆ. ನಿನ್ನ ಆತ್ಮದಲ್ಲಿ ಶಿವನಿಲ್ಲ. ಕುಂದಣದಲ್ಲಿ ಎರಕವಾದಂತೆ ಎರಕವಾಗಿದ್ದ ನನ್ನ ಪಾದ ನೇತ್ರವನ್ನೇಕೆ ಕಿತ್ತೆಸೆದೆ? ಇದೆಯೋ ನೀನು ಕಲಿತಿರುವ ಆ ಮಹತ್ತರವಾದ ಮೋಸ? ಮೋಸವಲ್ಲ, ಋಷಿ ಓರ್ವನ ಅಹಂಕಾರವನ್ನು ಕಿತ್ತೆಸೆದು ಅವನಿಗೆ ಉಪಕಾರವನ್ನು ಕಲ್ಪಿಸಿದ ಕಾರ್ಯವು ಮೋಸವೇ? ಶಾಂತನಾಗು ಭೃಗುದೇವ. ನಿನಗಾದ ಪ್ರಾಯಶ್ಚಿತ್ತದಿಂದ ಏಕೆ ಅಂಬಲಿಸುವೆ? ಪ್ರಾಯಶ್ಚಿತ್ತ ಯಾರಿಗೆ ಪ್ರಾಯಶ್ಚಿತ್ತ? ದ್ರೋಹಿ! ಈ ಮುನಿಗೆ ವಂಚನೆಯನ್ನು ಮಾಡಿದ ವಿಘಾತ. ಯಾವ ಮಹಾತ್ಮ ಋಷಿಯು ತನ್ನ ಮಹತ್ವಾಕಾಂಕ್ಷೆಯನ್ನು ನೆರವೇರಿಸಿಕೊಳ್ಳಲು ಒಂದು ಉಗ್ರವಾದ ಧರ್ಮವನ್ನು ಧರಿಸಿರುವನೋ ಅಂತಹ ಭೃಗುದೇವನ ಕೋಪಾಗ್ನಿಗೆ ನೀವೆಲ್ಲರೂ ಹವಿರ್ಭಾಗ. ನೀಲಮೇಘ ಶ್ಯಾಮನಾಗಿ, ಅಷ್ಟ ವಸುಗಳಿಗೆ ದೇವನಾಗಿ, ಅಷ್ಟ ಮಹಾಲಕ್ಷ್ಮಿಯರಿಂದ ಶೋಭಿಸುತ್ತಿರುವ ನೀನು ಈ ಭೂಲೋಕದ ದಶಯೋನಿಗಳಲ್ಲಿ
ಜನ್ಮವೆತ್ತು. ಇದೇ ಇದೇ ನನ್ನ ಅನೇಕ ತಪಸ್ಸಿನ ಈ ಭೃಗುದೇವನ ಅತ್ಯುಗ್ರವಾದ ಶಾಪ, ಅತ್ಯುಗ್ರವಾದ ಶಾಪ, ಅತ್ಯುಗ್ರವಾದ ಶಾಪ. ಪರಶಿವನ ದಯೆಯನಗಿರುತ್ತೀರೇ ಪರಶಿವನ ದಯೆಯನಗಿರುತ್ತೀರೇ ಹರಿಸಿಪೇ ಭೃಗುತಾಪಗೆ ಎದೆಗೊಡೆ ಧೈರ್ಯದಲ್ಲಿ ಧರಿಸುವೆ ದಶಾವತಾರವ ಧರಿಸುವೆ ದಶಾವತಾರವ ಪರಿಹರಿಪೆ ಸಾಂಬವ ಜಗದಿ ಜಗದಿ ಬೆರೆವೆ ಹರುಷದಲ್ಲಿ ಭೃಗುದೇವ, ನಿನಗೆ ನೀನೇ ಗುರುವೆಂದು ಹಂಗಿಸುತ್ತಿರುವೆ. ನಿನ್ನ ಪ್ರತಿಜ್ಞೆಯನ್ನು ನೀನೇ ಬಲ್ಲೆ. ಆದ್ದರಿಂದ ನನಗಾಗುವ ತೊಂದರೆ ಏನಿಲ್ಲ. ಮಾಯಾವಿ ಇಗೋ ಅನುಭವಿಸು. ಜಟಾ ಗಂಗಾ ಮಗುಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಮಹಾದೇವ ಜಟ ಜೋಟ ಗಂಗಾ ಮಗುಟ ಕಲಿಲಲಾಟ ಶೋಭಿತ ಗಂಗಾ ಮಗುಟ ಕಲಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಗಿರಿಜಾವರ ಡಮರುಗದರ ಸುಂದರ ಶಿವ ಶಂಕರ ಗಿರಿಜಾವರ ಡಮರುಗದರ ಸುಂದರ ಶಿವ ಶಂಕರ ಸುಭಾಸಾಗರ ಗಣಗಂಭೀರ ಕೃಪಾಸಾಗರ ಗಣಗಂಭೀರ ಪಾರಾವಾರ ಶಂಕರ ಪಾರಾವಾರ ಶಂಕರ ಶಿವ ಶಂಕರ ಜಟಾಜೂಟ ಗಂಗಾ ಮಗುಟ ಕಲಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಮಹಾದೇವ ಮಹಾದೇವ ಶ್ರೀಮನ್ನಾರಾಯಣನು ಶಂಕರನನ್ನು ಕರೆದುಕೊಂಡು ಭೃಗು ಮಹರ್ಷಿಯ ಆಶ್ರಮದ ಮಾರ್ಗವಾಗಿ ಹೋಗುವಾಗ ದಾರಿಯಲ್ಲಿ ಅಹಂಕಾರದಿಂದ ಮೆರೆಯುತ್ತಿದ್ದ ಭೃಗುದೇವನನ್ನು ಸಂಧಿಸಿ ಅವನ ಪಾದದಲ್ಲಿ ಉರಿಯುತ್ತಿರುವ ಉರಿಗಣ್ಣನ್ನು ಕಿತ್ತೆಸೆದು ಸರವಣದತ್ತ ಹೋಗುತ್ತಿರುವರು. ಅತ್ತ ಕಡೆ ದೇವತೆಗಳೆಲ್ಲರೂ ಗಂಗಾ ತೀರದಲ್ಲಿ ಪರಮೇಶ್ವರನ ಬರುವಿಕೆಯನ್ನು ಎದುರು ನೋಡುತ್ತಾ
ಬಹು ಸಂಭ್ರಮದಿಂದ ನೆರೆದಿರುವರು. ಅಲ್ಲಿಗೆ ದಕ್ಷ ಬ್ರಹ್ಮನು ಬರುವ ಅಧಿಕಾರವೂ ಉಂಟು. ಹೀಗಿರುವಾಗ ಪರಮೇಶ್ವರನಿಗೆ ಅಗ್ರ ಪೂಜೆಯನ್ನು ಕೊಟ್ಟರೆ ದಕ್ಷನಿಗೆ ಅಸಮಾಧಾನವಾದರೂ ಆಗಬಹುದು. ಅದೋ ಶಿವಭಕ್ತ ಶಿಖಮಣಿಗಳಾದ ದದಿಚಿ ಮಹರ್ಷಿಗಳು ಇತ್ತಲೇ ಬರುತ್ತಿರುವರು. ಬರಲಿ ಬರಲಿ, ಬಹಳ ಸಂತೋಷ. ಮಹಾದೇವ ಶಂಭೋ ಮಹಾದೇವ ಶಂಕರ ಹರ ಹರ ಮಹಾದೇವ. ಶಂಕರ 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 ಮಹಾದೇವ ಶಂಭೋ ಮಹಾದೇವ. ಜಯ ಶಂಕರ ಸುದೇವೇಶ್ವರ. ಜಯ ಶಂಕರ ಸುದೇವೇಶ್ವರ. ನಾಗಭೂಷಣ ನಂದಿ ವಾಹನ. ಮಹಾದೇವ ಶಂಭೋ ಮಹಾದೇವ. ನಾಗಭೂಷಣ ವಾಹನ. ಜಯ ಶಂಕರ ಶಂಕರ. ಮಹಾದೇವ ಶಂಭೋ ಮಹಾದೇವ. ಭಕ್ತ ಬಾಂಧವ ಶಕ್ತಿ ಸಾಗರ. ಭಕ್ತ ಬಾಂಧವ ಶಕ್ತಿ ಸಾಗರ. ಮುಕ್ತಿ ಮಾರ್ಗವನ್ನು ನೆನೆದು ದೇವ. ಮಹಾದೇವ ಮುಕ್ತಿ ಮಾರ್ಗವನ್ನು ನೆನೆದು ದೇವ. ಜಯ ಶಂಕರ ಗುರುದೇವೇಶ್ವರ. ಜಯ ಶಂಕರ ಶಂಕರ. ಮಹಾದೇವ ಶಂಭೋ ಮಹಾದೇವ. ಹೊಟದೇವರಿಗೆ ನಮಸ್ಕರಿಸುವೆನು. ಸುಖಿಯಾಗಿ ಬಾಳು ಶಿವಭಕ್ತ ಶಿಖಮಣಿ ಪರಮೇಶ್ವರನ ಭಕ್ತಿ ರಾಜ್ಯದಲ್ಲಿ. ಹೊಟದೇವ ಬ್ರಹ್ಮಾಂಡವನ್ನೇ ಒಳಗೊಂಡಿರುವ ಆ ಹರಿದ್ರೂಪನಾದ ಪರಮೇಶ್ವರನ ನಾಮಾಮೃತವು ನನ್ನ ಶರೀರದ ಅಂಗಾಂಗಗಳಲ್ಲೂ ವ್ಯಾಪಿಸಿಕೊಂಡಿರುವಾಗ ಸುಖವಲ್ಲದೆ ಮತ್ತೇನು ಹುಟ್ಟದೇವ? ದದಿಜಿ ದೇವ, ಆ ಪರಮೇಶ್ವರನ ಭಕ್ತರುಗಳಲ್ಲಿ ನೀನಲ್ಲವೇ ಮೊದಲಿಗನು. ನೀನಿರುವ ಸ್ಥಳದಲ್ಲಿ ಶಿವನಿಲ್ಲ, ಆ ಶಿವನಿರುವ ಸ್ಥಳದಲ್ಲಿ ನೀನಿಲ್ಲ. ಆ ಪರಮೇಶ್ವರನ ಆತ್ಮಲಿಂಗ ಸ್ವರೂಪನೇ ನೀನಾಗಿರುವಾಗ ನಿನ್ನ ಸುಖಿಯನ್ನು ಏನೆಂದು ಹೇಳಲಿ? ಇರಲಿ, ತಾವು ಎಲ್ಲಿಗೆ ಹೋಗುತ್ತಿರುವಿರಿ? ಹುಟ್ಟದೇವ, ಸೂರ್ಯದೇವನು ಅಸ್ತಮಯವಾದ ಸಮಯದಲ್ಲಿ ಅನೇಕ ಪಕ್ಷಿಗಳು ಒಂದು ವಿಶಾಲವಾದ ವೃಕ್ಷವನ್ನು ಆಶ್ರಯಿಸಿ ಬೆಳಗಾಗುತ್ತಲೇ ಚದರಿ ಹಾರಿ ಹೋದಂತೆ ಸುರಭೂಮಿ ದೇವತೆಗಳು ತಮ್ಮ ತಮ್ಮ ಜನ್ಮ ಶಾಂತಿಗಾಗಿ ಪರಮೇಶ್ವರನೆಂಬ ಒಂದು ವಿಶಾಲವಾದ ವೃಕ್ಷವನ್ನು ಆಶ್ರಯಿಸಿ ಈಗಾಗಲೇ ಶರವಣ ತೀರದಲ್ಲಿ ಸೇರುತ್ತಿರುವರು. ಆ ಪುಣ್ಯ ಕ್ಷೇತ್ರಕ್ಕೆ ನಾನು ಸಹ ಹೋಗಿ ಬರುವೆನು. ಶಿವಭಕ್ತನೇ, ನಿಮ್ಮಿಂದ ಪರಿಶೋಭಿಸಲ್ಪಡುತ್ತಿರುವ ಶಿವಸತ್ತರೆಯಾಗ ಸಂಭ್ರಮಕ್ಕೆ ನಾನು ಸಹ ಈ ಮಾರ್ಗವಾಗಿಯೇ ಹೋಗುತ್ತಿರುವೆನು. ಹಾಗೇ ಮಾಡಿರಿ ಪೂಜರೆ, ಹಾಗೇ ಮಾಡಿರಿ. ಪನುಮತೆ ಸ ಪನುಪತೆ ಸ ನಗಜನ ಪರಿಪಾಲಕ ದೋಷರಹಿತ ಪಾಪನಾಥ ಶ್ರೀ ಮಹೇಶ ಪಾಲಕ ಪಸುಮತೆ ಸ ಪಸುಪತೆ ಸ ನಗಜನ ಪರಿಪಾಲಕ ದೋಷರಹಿತ ಪಾಪನಾಥ ಶ್ರೀ ಮಹೇಶ ಪಾಲಕ ತ್ರಿಭುವನ ಪರಿಪಾಲಕ ತ್ರಿಶೂಲಾಸುಲಂತಕ ತ್ರಿಭುವನ ಪರಿಪಾಲಕ ತ್ರಿಶೂಲಾಸುಲಂತಕ ತ್ರಿನೇತ್ರಧರ
ಸಂಸಾರದ ಚಕ್ರದ ಹಂಗನ್ನು ತೊರೆದಿಟ್ಟು ಸುಗಂಧದಂತೆ ಪರಿಶೋಭಿಸುತ್ತಾ ಮೋಹ ರಾಗಾದಿಗಳನ್ನು ತೊರೆದಿಟ್ಟು ತನ್ನ ಶರೀರದ ಮಧ್ಯದಲ್ಲಿ ಶಿವಭಕ್ತಿ ಮಾರ್ಗವನ್ನು ಬೆಳಗುತ್ತಾ ಜಗತ್ತಿನಲ್ಲಿ ಧರ್ಮ ಅಧರ್ಮಗಳನ್ನು ಸರಿಗೊಳಿಸುವ ಬ್ರಹ್ಮಚಾರಿ ಅವರಲ್ಲವೇ ಬ್ರಹ್ಮಸ್ವರೂಪರು. ಅವರು ಶಿವಸತ್ರ ಯಾಗ ಸಂಭ್ರಮಕ್ಕೆ ನಾನು ಸಹ ಹೋಗಿ ಶಿವಪ್ರಸಾದವನ್ನು ಸೇರಿಸಿ ಬರುವೆನು. ಶಂಕರ ಶಂಕರ ನಿನ್ನನೆ ನೆಂದಿರುವೆ ದೇವಾ, ನಿನ್ನನೆ ನೆಂದಿರುವೆ ಮಹಾದೇವ ಶಂಭೋ ಮಹಾದೇವ. ಶಂಕರ ಶಂಕರ ನಿನ್ನನೆ ನೆಂದಿರುವೆ ದೇವಾ, ನಿನ್ನನೆ ನೆಂದಿರುವೆ. ಕರೆದಾಗ ಬರಬಾರದೆ ದೇವಾ, ಕರೆದಾಗ ಬರಬಾರದೆ ದೇವಾ. ಶಂಕರ ಶಂಕರ ನಿನ್ನನೆ ನೆಂದಿರುವೆ ದೇವಾ, ನಿನ್ನನೆ ನೆಂದಿರುವೆ ಮಹಾದೇವ ಓ ಮಹಾದೇವ. ಸುರಮನೆ ವಂದಿತ ಸುಂದರ ರೂಪ ಮರೆವೆ ನಿನ್ನ ಮಂಗಳ ರೂಪ ಮಹಾದೇವ ಓ ಮಹಾದೇವ. ಸುರಮನೆ ವಂದಿತ ಸುಂದರ ರೂಪ ಮರೆವೆ ನಿನ್ನ ಮಂಗಳ ರೂಪ ಧರಿಸಮಲ್ಯಾರೋ ಸರ್ಗ ವಿದಾಯಕನೇ ಸರಿಸಮಲ್ಯಾರೋ ಸರ್ವವಿದಾಯಕ ಜಗದೀಶನೇ ನಮ್ಮ ಪರಮೇಶನೇ ಮಹಾದೇವ ಓ ಮಹಾದೇವ. ಜಗದೀಶನೇ ನಮ್ಮ ಪರಮೇಶನೇ ಶಂಕರ ಶಂಕರ ನಿನ್ನನೆ ನೆಂದಿರುವೆ ದೇವಾ, ನಿನ್ನನೆ ನೆಂದಿರುವೆ ಮಹಾದೇವ ಶಂಭೋ ಮಹಾದೇವ. ಹರಿಹರರಿಗೆ ನಮಸ್ಕರಿಸುವೆನು. ಪರಮೇಶ್ವರ, ಕಾಲಾತೀತವಾಯಿತು, ಪಟ್ಟಾಭಿಷೇಕಕ್ಕೆ ಸಿದ್ಧರಾಗಿರಿ. ಶಿವನೇ ಭವಹರನೇ ಪೀತಾಂಬರನೇ ಜಟಾಧರನೇ ಸತೀಶ ವರ ಸರ್ವೇಶ್ವರನೇ ಭವಾನಿ ವರ ಗಂಗಾಧರನೇ. ಶಿವನೇ ಭವಹರನೇ ಪೀತಾಂಬರನೇ ಜಟಾಧರನೇ ಸತೀಶ ವರ ಸರ್ವೇಶ್ವರನೇ ಭವಾನಿ ವರ ಗಂಗಾಧರನೇ. ಮಹಾದೇವನೇ ವಿಶ್ವವಿಧಾತನೇ ಸ್ಮರಣೆಯೇ ಆನಂದಕಾರಿ ಸೇವೆಯೇ ಬಲು ಪಾಪಹಾರಿ ಭಕ್ತರಾಧಾರಿ. ಮಹಾದೇವನೇ ವಿಶ್ವವಿಧಾತನೇ
ಭಕ್ತರಾದಾರಿ ಛತ್ರ ಪೂಜೆಯ ಹರನು ನೀನೆ ಸರ್ವರಕ್ಷಕ ಶಿವನು ನೀನೆ ಛತ್ರ ಪೂಜೆಯ ಹರನು ನೀನೆ ಸರ್ವರಕ್ಷಕ ಶಿವನು ನೀನೆ ನಾಗಭೂಷಣನೆ ನಟೇಶ ವರ ಸರ್ವೇಶ್ವರನೇ ಭವಾನಿ ವರ ಗಂಗಾಧರನೇ ಶಿವನೇ ಭವಹರನೇ ಪೀತಾಂಬರನೇ ಜಟಾಧರನೇ ಸತೀಶ ವರ ಸರ್ವೇಶ್ವರನೇ ಭವಾನಿ ವರ ಗಂಗಾಧರನೇ ಶಿವನೇ ಭವಹರನೇ ಪೀತಾಂಬರನೇ ಜಟಾಧರನೇ ಸತೀಶ ವರ ಸರ್ವೇಶ್ವರನೇ ಭವಾನಿ ವರ ಗಂಗಾಧರನೇ ದಕ್ಷ ಬ್ರಹ್ಮ ದಕ್ಷ ದೇವನಿಗೆ ನಮಸ್ಕರಿಸುವೆವು. ವಿಜಯ್ ಭವ. ದಕ್ಷ ಬ್ರಹ್ಮ ಈ ಪ್ರಸಾದವನ್ನು ಸ್ವೀಕರಿಸು. ಛತ್ರನಾಗು ಚತುರ್ಮುಖ. ಕಿರಿಯರಿಂದ ಹಿರಿಯರಿಗೆ ಮನ್ನಣೆ. ವಿವೇಕಿಸು ದಕ್ಷ ಬ್ರಹ್ಮ. ಕಿರಿದಾದ ಒಟ್ಟು ಬೀಜವು ವಿಶಾಲವಾದ ವೃಕ್ಷವೊಂದನ್ನು ಹೊಂದುತ್ತದೆ. ಆದರೆ ಆ ವೃಕ್ಷವನ್ನೊಳಗೊಂಡ ಧ್ವಜಕ್ಕೆ ಕುಂದಿಲ್ಲ. ಜಾಲ ಬ್ರಹ್ಮ, ನಾನು ಬರುತ್ತೇನೆಂದು ನಿನ್ನೊಡನೆ ಹೇಳಿರಲಿಲ್ಲವೇ? ಹೇಳಿದೆನು ನಿಮ್ಮ ಬರುವಿಕೆ ಮಾತುಗಳನ್ನು. ಆ ಕಾರ್ಯವು ಮುಂಚುವಾಯಿತು. ಏನು? ನೆರೆದ ಈ ದೇವತೆಗಳ ಸಮ್ಮುಖದಲ್ಲಿ ದಕ್ಷ ಬ್ರಹ್ಮನ ಮಾತು ಉಲ್ಲಂಘನೆ. ಸದಮಲನೆ ದಕ್ಷಾಪತಿ ಸದಾ ಸುಧೀರ ದಕ್ಷೇಂದ್ರ ಸದಮುದದಿ ಸೇವೆ ಸದಮಲನೆ ದಕ್ಷಾಪತಿ ಸದಮಲನೆ ದಕ್ಷಾಪತಿ ಸದಾ ಸುಧೀರ ದಕ್ಷೇಂದ್ರ ಸದಮುದದಿ ಸೇವೆ ಸದಮಲನೆ ದಕ್ಷಾಪತಿ ಇವರಂತರವನು ಮುದದಿಂದ ಪೇಳೆ ಇವರಂತರವನು ಮುದದಿಂದ ಪೇಳೆ ಇವರಂತರವನು ಮುದದಿಂದ ಪೇಳೆ ಸದಮಲನ ತೆರಿಸಿ ಸದುಹೃದಯ ಪೇಳೆ ಸದಮಲನ ತೆರಿಸಿ ಸದುಹೃದಯ ಪೇಳೆ ಸದಮಲನೆ ದಕ್ಷಾಪತಿ ಸದಾ ಸುಧೀರ ದಕ್ಷೇಂದ್ರ ಸದಮುದದಿ ಪೇಳೆ ಸದಮಲನೆ ದಕ್ಷಾಪತಿ ದಕ್ಷಾಪತಿ ದಕ್ಷಾಪತಿ. ಹೇಳಿದನು ನಿಮ್ಮ ಬರುವಿಕೆಯ ಮಾತುಗಳನ್ನು. ಆದರೆ ಈ ದೇವತೆಗಳ ಸಮ್ಮುಖದಲ್ಲಿ ಕಾರ್ಯವು ಮುಂಚುವಾಯಿತು. ಏನು? ನೆರೆದ ಈ ದೇವತೆಗಳ ಸಮ್ಮುಖದಲ್ಲಿ ದಕ್ಷ ಬ್ರಹ್ಮನ ಮಾತು ಉಲ್ಲಂಘನೆ. ಸರಿಸಮವೇನು ದಕ್ಷ ಬ್ರಹ್ಮ, ಸರಿಸಮವೇನು? ಮುಂಚೆ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ. ಇನ್ನು ಮುಂದೆ ನಾವು ಮಾಡುವ ಕಾರ್ಯವನ್ನು ನಡೆಸೋಣ. ಸಂಶಯಕ್ಕೆ ಕಾರಣವಾದರೂ ಏನಿದೆ? ಸರ್ವ ಲೋಕಾಂಗಳ ಕ್ಷೇಮವನ್ನು ಹಾರೈಸುತ್ತಿರುವ ಈ ದಕ್ಷ ಬ್ರಹ್ಮನಿಂದ ಉಂಟಾದ ಶಾಪವು ಪರಶಿವನಿಂದ ಶಾಂತವಾಯಿತು. ಚಂದ್ರಮ್ಮ, ಹಿಂದೆ ನಿನಗಾದ ಪರಿಭವವನ್ನು ಜ್ಞಾಪಕದಲ್ಲಿಡು. ಶಾಂತನಾಗು ದಕ್ಷ ಬ್ರಹ್ಮ. ಶಾಂತಿ ನೆಲೆಸಿರುವ ಶಾಂತ ಮೂರ್ತಿಯ ಮುಂಗಡೆಯಲ್ಲಿ ದಿಟ್ಟತನವೇ. ಪರಮಿಷ್ಠಿಯೇ, ನೆರೆದ ದೇವತೆಗಳ ಸಮ್ಮೇಳನದಲ್ಲಿ ನೀನೋರ್ವ ಹಿರಿಯವನೆಂದು ಸುಮ್ಮನಿರಬೇಕಾಗಿದೆ. ಸಾಕು, ಬಾಯಿ ಮುಚ್ಚು. ಮುಂದುವರಿಯಬೇಡ ದಕ್ಷ ಬ್ರಹ್ಮ. ಮುಂದುವರೆದರೆ ಮಹೇಶನ ಭಯವಿಲ್ಲ ಪ್ರಭುದೇವ. ಮಹೇಶ್ವರನ ಭಯ
ಮಹೇಶ್ವರನ ಭಯಕ್ಕಾಗಿ ನಾನು ಮಾತನಾಡಲಿಲ್ಲ, ನಿನ್ನ ಹಿತಕ್ಕಾಗಿ ಮಾತನಾಡಿದೆನು. ಅದನ್ನು ನಾನು ಬಲ್ಲೆನು. ಆ ಶಿವ, ಈ ಶಿವ ಪರಮ ಶಿವನೆಂದು ಹೊಗಳುತ್ತಿರುವರ ಕೊಟ್ಟು ಕೊರವನನ್ನು ಈ ಬ್ರಹ್ಮನಂತ ಕೊಟ್ಟು ವೈದಿಕರು ಅವನೆಲ್ಲಿ ಹಾ ಸಾಂಬ ಶಿವ. ಅತ್ತ ನೋಡು ದಕ್ಷ ವೀರ, ಅಕ್ಷಮಾಲಾ ಭರಣನಾಗಿ ವಸಿತಾಂಗ ಭೂಷಿತನಾಗಿ ಅದೆಷ್ಟು ದಕ್ಷತೆಯಿಂದ ಕುಳಿತಿರುವನು ಈ ದಕ್ಷ ಬ್ರಹ್ಮನ ಜಾಮಾತನಂತೆ. ದಕ್ಷ ಬ್ರಹ್ಮನ ಜಾಮಾತ, ದಕ್ಷ ಬ್ರಹ್ಮನ ಜಾಮಾತ. ಭೃಗುದೇವ, ಈ ದೇವತೆಗಳ ಸಮ್ಮೇಳನದಲ್ಲಿ ಎಲ್ಲರೂ ಎದ್ದು ನಿಂತು ನನಗೆ ನಮ್ರತೆಯಿಂದ ನಮಸ್ಕರಿಸಬೇಕಾದರೆ ಅವನೇಕೆ ಸ್ತಬ್ಧನಾಗಿ ಕುಳಿತಿರುವನು? ರಾಜೇಂದ್ರ, ಅದೊಂದು ಹಳೆಯ ಮಾವಂದಿರ ಮೌನ ಭಾವವಲ್ಲವೇ? ಎಲ್ಲಿ ಮೌನವಾಗಿದ್ದರೆ ಕೈಯಲ್ಲೇಕೆ ನಮಸ್ಕರಿಸಬಹುದು? ಅವನೇನು ಸದಾಶಿವನ ಅಲ್ಲ, ಅವನೋರ್ವ ಸುರವೇಷವನ್ನು ಧರಿಸಿರುವ ಮೂಗು ಮಾರಿ. ಮಾರಿ ಎಂದೆನ್ನಬೇಡ ಮಹಾದೇವನನ್ನು, ಮಾರಿಯಂತೆ ಮೊರೆದು ಹೇಳುವ ಆ ನಿನ್ನ ಮನವನ್ನು ಮನ್ನಿಸಿ ಪರಮೇಶ್ವರನಲ್ಲಿ ಭಕ್ತಿ ಇಡಬೇಕು. ಅಂತೆ ಪರಮೇಶ್ವರನ ಮುಂಗಡೆಯಲ್ಲಿ ಯಾರ ದಿಟ್ಟತನವೂ ನಡೆಯಲಾರದು. ಹಿಂದೆ ನಿನಗಾದ ಪರಿಭವವನ್ನು ಜ್ಞಾಪಕದಲ್ಲಿಡು, ಇಲ್ಲವಾದರೆ ನಿನ್ನ ಮುಂಗಡೆಯಲ್ಲಿ ಆ ಮಹಾದೇವರಿಗೂ ಮತ್ತೊಂದು ಪ್ರಾಯಶ್ಚಿತ್ತವಾದಿತು. ಎಚ್ಚರ. ಋಣನೊಳು ಕಡುತ್ತರ ಋಣನ ತರಿವೆ ದುರದೀರನು, ಋಣನೊಳು ಕಡುತ್ತರ ಋಣನನ್ನು ಬಂಧಿಸಿ ಮುದದೊಳು ರಂಜಿಪೆ ಮದಿಸಿ ಮರ್ದಿಪೆ ಬರದಿಂದ. ಬಂಧಿಸಿ ಮುದದೊಳು ರಂಜಿಪೆ ಮದಿಸಿ ಮರ್ದಿಪೆ ಭರದಿಂದ ಕಡಿದು ಕೆಳಗಿನ ಮೃಗಾದಿ ವೀರನ, ಕಡಿದು ಕೆಳಗಿನ ಮೃಗಾದಿ ವೀರ ಕಡಕೋಡಿಯಲ್ಲಿ ಜಯಿಸುವೆ ಸದಾವಲ ವಿದೋಷಿಯ ಅಥಾಂತನ ಹಿಡಿಯುವೆನೆ. ಸದಾವಲ ವಿದೋಷಿಯ ಅಥಾಂತನ ಹಿಡಿಯುವೆನೆ. ಸದಾವಲ ವಿದೋಷಿಯ ಅಭಾಂಗನ ಬಿಡುವೆನೆ. ಸದಾವಲ ವಿದೋಷಿಯ ಅಭಾಂಗನ ಬಿಡುವೆನೆ. ಋಣನೊಳು ಕಡುತ್ತರ ದೃಢ ವೈರವು, ಋಣನೊಳು ಕಡುತ್ತರ ದೃಢ ವೈರವು. ಋಣನ ತರಿವೆ ದುರದೀರನು, ಋಣನ ತರಿವೆ ದುರದೀರನು. ಋಣನೊಳು ಕಡುತ್ತರ ದೃಢ ವೈರವು, ದೃಢ ವೈರವು, ದೃಢ ವೈರವು. ದಕ್ಷ ಬ್ರಹ್ಮ, ನಾಗಭೂಷಣನಾದ ನಟರಾಜನಲ್ಲಿ ವೈರವು ಬೇಡ. ಕ್ಷೀರಸೇನ, ನಾಗಭೂಷಣ ನಟರಾಜನೆಂದು ಹೊಗಳರು. ನಿನ್ನ ಕ್ಷೀರಾದ್ಯ ರಂಗಭೂಮಿ ಇದಲ್ಲ, ಇದು ಕ್ಷೀರಾದ್ಯ ರಂಗಭೂಮಿ. ಕೇಳಿದೆಯಾ ಭೃಗುದೇವ ಈ ದೇವತೆಗಳ ಮಾತುಗಳನ್ನು? ದಕ್ಷ ವೀರ, ಸದಾಶಿವನು ನಾಗಾಭರಣ ಶೃಂಗಾರನಲ್ಲವೇ? ಆಭರಣದ ಅಲಂಕಾರವನ್ನೇ ಹರಿಯದೆ ಸಣ್ಣ ಸಣ್ಣ ಕಾಯಿಗಳನ್ನು ಸರಮಾಲೆಯಾಗಿ ಸುತ್ತಿಕೊಂಡು ಯಾವಾಗಲೂ ಒಂದು ಹಳೆಯದಿರದ ಸರ್ಪವನ್ನು ಸುತ್ತಿಕೊಂಡಿರುವ ಆ ದಾರಿದ್ರ್ಯ ಪರಿಶಮನು ನಿನಗೆ ಶೃಂಗಾರ ಭೂಷಿತನೋ? ಬಸವ ಪೂಜಿತನಾದ ಆ ಭವದೂರನನ್ನು ನಿರಾಕರಿಸಬೇಡ ದಕ್ಷ ದೇವ, ನಿರಾಕರಿಸಬೇಡ. ಸಂಬಳವಿಲ್ಲ. ನಿನ್ನ ಭಾವಬಂಧನ ಪಾಸವನ್ನು ಬಿಡಿಸುವ ಆ ಪಾವನ ಮೂರ್ತಿಯನ್ನು ಋತಾಲಾಪನೆ ಮಾಡಬೇಡ ದಕ್ಷ ದೇವ, ಋತಾಲಾಪನೆ ಮಾಡಬೇಡ. ಸಂಬಳವಿಲ್ಲದೆ ಒಗಳು ಬಟ್ಟ ನೀನಾದೆ ಆ ಸಾಂಬ ಶಿವನಿಗೆ. ಉಡುವುದಕ್ಕೆ ಬಟ್ಟೆ ಇಲ್ಲದೆ ಮಾರುತ್ತ ಕಬ್ಬಿಣವನ್ನು ಸುತ್ತಿಕೊಂಡು ಶರೀರಕ್ಕೆ ಎಣದ ಬೂದಿಯನ್ನು ಬಳಿದುಕೊಂಡು ಯಾವಾಗಲೂ ಕೈಯಲ್ಲಿ ಒಂದು ಕಬ್ಬಿಣದ ಸಲಾಕೆಯನ್ನು ಹಿಡಿದುಕೊಂಡು ಬೀದಿ ಬೀದಿ ತಿರುಗುವ ಪರಭಿಕ್ಷುಕ ನಿನಗೆ ಭಸ್ಮಭೂಷಿತನೋ? ದಕ್ಷ ವೀರ, ಕನಕ ಮಂದಿರನೆಂದು, ಭಕ್ತಾಧೀನನೆಂದು, ಸರ್ವೇಶ್ವರನೆಂದು ನಿನ್ನ ಮಗಳಾದ ಸತಿಯನ್ನು ಕೊಟ್ಟು ವಿವಾಹ ಮಾಡಿದ
ವೈಭವದ ದಿನವನ್ನೇ ಮರೆತೆಯೋ? ಅದೊಂದು ಗತಿಸಿದ ವೈಭವದ ಮಾತಾಗಿರುವುದು ಪ್ರಭುದೇವ. ನಾ ಕೊಟ್ಟ ಮಗಳನ್ನು ಓರ್ವ ಸ್ಮಶಾನವಾಸಿಗೆ ಅಶುಭೆಯನ್ನು ಹೊತ್ತು ಸಂತೆಯಲ್ಲಿ ಮಾರುವ ಒಂದು ಮೂತಿ ಎತ್ತನ್ನು ವಾಹನವನ್ನಾಗಿ ಮಾಡಿಕೊಂಡಿರುವ ಆ ಭಂಡ ಪರಶಿವನಿಗೆ, ಅಲ್ಲದೆ ಮಗಳನ್ನು ಕೊಟ್ಟು ಮರುಳಾದೆ ಅಂಕೆ ಸಂಖ್ಯೆ ಇಲ್ಲದ ಅನೇಕ ಪಿಶಾಚಿಗಳಿಗೆ ಅಧಿನಾಯಕನಾದ ರುದ್ರನಿಗೆ. ದೇವ ಶಾಂತನಾಗು. ನಿಮ್ಮ ಮುದ್ದು ಮಗಳ ಸತಿಯ ಮುಖವನ್ನಾದರೂ ನೋಡಿ ಶಾಂತನಾಗು. ಜಾಣ ಬ್ರಹ್ಮ, ನೀನು ನನ್ನ ಸಾಮಿತ್ರನೆಂದು ಸುಮ್ಮನೆ ಇರಬೇಕಾಗಿದೆ. ಸಾಕು, ಬಾಯಿ ಮುಚ್ಚು. ನೋಡಿದೆ ಆ ಭೃಗುದೇವ, ಇದೊಂದು ಮಹಾಯಜ್ಞವೆಂದು ಸಂಕಲ್ಪಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವುದಕ್ಕೆ ಮೊದಲೇ ಹಾಳೆಯನ್ನು ನಾಯಿ ಮುನಿಸಿದಂತಾಯಿತು ಈ ಯಜ್ಞ ಸಮಾರಂಭ. ನಡೆಯಿರಿ, ನಮ್ಮ ಮುಂದಿನ ಕಾರ್ಯದಲ್ಲಿ ವರ್ತಿಸೋಣ. ಜೈ ಭೈರವಿ, ಜೈ ಭೈರವಿ, ಜೈ ಭೈರವಿ. ಮದಮುಖರ ಮಾತಿಗೆ ಮರುಗಲೇಕೆ ಜನಾರ್ದನ? ಮದಮುಖರು ಮಹತ್ತರವಾದ ಕಾರ್ಯಗಳಿಗೆ ಗುರಿಯಾಗುವರು. ಅವರ ಕಾಲಗತಿಯ ಚಕ್ರದಲ್ಲಿ ದೇವತೆಗಳಾದ ನೀವುಗಳೆಲ್ಲ ಸುಖವಾಗಿ ಬಾಳಿ. ಮಹಾದೇವ ಮಹಾದೇವ ರಜತಗಿರಿ ನಿಲಯ ಶಂಭೋ ಓಂ ನಮಃ ಶಿವಾಯ ಓಂ ನಮಃ ನಟನ ಕಲಾ ಚತುರ ಶಂಕರ ಡಮರುಗದರವರ ನಾಟ್ಯಲೋಲ ನಟನ ಕಲಾ ಚತುರ ನಟನ ಕಲಾ ಚತುರ ಶಂಕರ ಡಮರುಗದರವರ ನಾಟ್ಯಲೋಲ ನಟನ ಕಲಾ ಚತುರ ರಜತಗಿರಿ ನಿಲಯ ಸದಯ ರಜತಗಿರಿ ನಿಲಯ ಸದಯ ಓಂಕಾರನಾದ ಪ್ರಿಯ ಸದಯ ಓಂಕಾರನಾದ ಪ್ರಿಯ ಸದಯ ಸ್ವರ ಸಪ್ತ ಸಂಗೀತ ಸ್ವರದೊಳ್ಳಯ ಬರಿಸಗನ ಗಾನ ಮೇಳದೊಳ ಸ್ವರ ಸಪ್ತ ಸಂಗೀತ ಸ್ವರದೊಳ್ಳಯ ಬರಿಸಗನ ಗಾನ ಮೇಳ ತುಂಬುರಾದಿ ಗಂಧರ್ವ ಗಾನದೊಳ ತುಂಬುರಾದಿ ಗಂಧರ್ವ ಗಾನದೊಳ ಸಜ್ಜಂ ತಕ ನಿಮಿಯನು ತಲಿ ಸಜ್ಜಂ ತಕ ನಿಮಿಯನು ತಲಿ ನಟನ ಕಲಾ ಚತುರ ಶಂಕರ ಡಮರುಗದರವರ ನಾಟ್ಯಲೋಲ ನಟನ ಕಲಾ ಚತುರ ನಟನ ಕಲಾ ಚತುರ ನಟನ ಕಲಾ ಚತುರ ಮಹಾದೇವ ಮಹಾದೇವ ಸಕಲ ಸುರ ಗಂಧರ್ವ ಯಕ್ಷರ ಮೊದಲಾದ ಅಮರ ದೇವತೆಗಳು ಸುಪ್ರಸಿದ್ಧವಾದ ಶಿವದಂಬರ ಧರ್ಮವೊಂದನ್ನು ಸ್ಥಾಪಿಸಬೇಕೆಂದಿದ್ದ ದೇವತೆಗಳ ಮನೋರಥವು ಮಂಜು ಮುಸುಕಿದ ಸೂರ್ಯನಂತೆ ನಿರಾಧಾರವಾಯಿತು. ಪರಮೇಶ್ವರನ ಮೇಲೆ ಕುಪಿತನಾದ ಆ ದಕ್ಷ ಬ್ರಹ್ಮನು ಮುಂದೆ ಇನ್ನೇನೇನು ದುರಾಲೋಚನೆ ಮಾಡುವನೋ ಏನೋ, ನಾನೀಗಲೇ ದಕ್ಷ ಲೋಕಕ್ಕೆ ಹೋಗಿ ಮುಂದಾಗುವ ಕಾರ್ಯದಲ್ಲಿ ಭಾಗಿಯಾಗುವೆನು. ಮಹಾದೇವ ಮಹಾದೇವ
ಸ್ವರ ಸಪ್ತ ಸಂಗೀತ ಸ್ವರ ಲಯ ಭರಿತ ಗಾನ ಮೇಳದೊಳ್ ಸ್ವರ ಸಪ್ತ ಸಂಗೀತ ಸ್ವರ ಲಯ ಭರಿತ ಗಾನ ಮೇಳ ತುಂಬುರಾದಿ ಗಂಧರ್ವ ಗಾನದೊಳ್ ತುಂಬುರಾದಿ ಗಂಧರ್ವ ಗಾನದೊಳ್ ಸಜ್ಜಂ ತಗ ದಿಮಿಯನು ತಲೆ ಸಜ್ಜಂ ತಗ ದಿಮಿಯನು ತಲೆ ನಟನ ಕಲಾ ಚತುರ ಶಂಕರ ಡಮರು ಗದರವರ ನಾಟಲೋಲ ನಟನ ಕಲಾ ಚತುರ ನಟನ ಕಲಾ ಚತುರ ನಟನ ಕಲಾ ಚತುರ ಮಹಾದೇವ ಮಹಾದೇವ ಹರಿಕುಲ ಕಂಠೀರ ರಾಜಕುಲ ತುಂಗ ಭೃಂಗ ವಿಹಾರ ಸುರಹಂಸ ಮಾನಸೋತ್ಸವ ಗಂಭೀರ ದಕ್ಷ ರಾಜೇಂದ್ರ ವಿಜೈಭವ ವಿಜೈಭವ ವಿಜೈಭವ. ನವಶಕ್ತಿಗಳ ಬಹುಲತೆಯ ಭವ್ಯ ಭವನದ ವಜ್ರ ಭಂಡಾರದಂತೆ ಬ್ರಹ್ಮಾಂಡವನ್ನೇ ಬಂಧಿಸಿರುವ ಈ ಧುರಧೀರ ದಕ್ಷೇಂದ್ರನಿಗೆ ಸುರಸತ್ರಯಾಗದೊಳ್ ಪ್ರಭಂಜನ. ಭಯಂಕರವಾದ ಕಾರ್ಮುಗಿಲ ಗರ್ಜನೆಯಂತೆ ಮೊರೆದೇಳುತ್ತಿರುವ ಅಪ್ರತಿಮ ಪ್ರತಾಪಶಾಲಿ ಚಲದಂಕಮಲ್ಲನಿಗೆ ಸುರಸತ್ರಯಾಗದೊಳ್ ಪ್ರಭಂಜನ. ಜಂಝಾವಾತಕ್ಕೆ ಸಿಲುಕಿದ ಹಸುಳೆಗಳಂತೆ ಯಕ್ಷ ಗಂಧರ್ವ ಕೋಟಿಗಳು ದಕ್ಷ ಲೋಕದಲ್ಲಿ ವೃಥಾವಾಯಸದಂತೆ ಹಾರಾಡುತ್ತಿರುವಾಗ ದುರ್ಧರ ಯಜ್ಞ ವಿಜಯನಾದ ಈ ದುರಧೀರ ದಕ್ಷೇಂದ್ರನಿಗೆ ಸುರಸತ್ರಯಾಗದೊಳ್ ಪ್ರಭಂಜನ. ಹಿಂ ದಕ್ಷನು ಧರಿಸಿರ್ಪನೈ ಕರದೊಳ್ ಕಾಲ ಭೈರವಿಯ ಉರಿ ಜ್ವಾಲಯಂ ಪರ್ಪರ ದೀಪಗಳೇಳಂ ಸುತ್ತಿರ್ಪುದ ಪಾತಾಳ ಶೇಷನಾದಂ ವಿಜಯಲಕ್ಷ್ಮಿಯಂ ಪ್ರಜ್ವಲಿಸಿರ್ಪ ಈ ಧುರಧೀರ ದಕ್ಷೇಂದ್ರನಿಗೆ ಸುರಸತ್ರಯಾಗದೊಳ್ ಪ್ರಭಂಜನ ಪ್ರಭಂಜನ ಪ್ರಭಂಜನ. ಅದೇಕೆ ರಾಜೇಂದ್ರ ಪಶ್ಚಾತ್ತಾಪದಿಂದ ಪರಿತಪಿಸುತ್ತಿರುವೆ? ನೆರೆದ ಮಹಾಸಭೆಯಲ್ಲಿ ವಿದ್ಯಾಧರನಿಗೆ ಇಡಲು ನೆನಪಾಯಿತು ಗುರುದೇವ. ಅಷ್ಟ ಮಾತ್ರಕ್ಕೆ ನವಬ್ರಹ್ಮರ ಅಧಿನಾಯಕನಾದ ನೀನು ವೇದವಲ್ಯ ಅರಸಲು ಯೋಚಿಸಬಾರದು. ಜಂಬುಕನ ಕೂಗು ಗಗನಕ್ಕೆ ಕೇಳಿಸುವುದು. ಹಾಗಾದ ಮೇಲೆ ಈ ದೇವತೆಗಳಿಂದ ನಿಮಗೇನಾಗಬೇಕು? ಆಗಬೇಕಾಗಿದ್ದ ಕಾರ್ಯವನ್ನು ಆಗ ಮಾಡಿದನು ಈ ದೇವ. ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಹಿಂದಿರುಗಿ ನೋಡೆ ಅತ್ಯಪಮಾನ. ಅಪಮಾನ ಅಪಮಾನವು ಒಂದು ಕಾಲದಲ್ಲಿ ಅಪಘಾತವಾಗಿ ಪರಿಣಮಿಸುವುದು. ಅಪಘಾತ ಅಪಘಾತ ಅಪಘಾತದಂತಹ ವಾಗ್ನಿಯಿಂದ ಧಗಧಗಿಸುತ್ತಿರುವ ಈ ಛಟರಾಗ್ನಿಯನ್ನು ನಿಂದಿಸಲು ಸ್ಥಳವಿಲ್ಲ. ಈ ಬ್ರಹ್ಮಾಂಡದಲ್ಲಿ ದಕ್ಷನ ಪರಿಭವದ ರಕ್ತಧಾರೆಯನ್ನು ಪ್ರಜ್ವಲಿಸುತ್ತಿರುವ ಈ ಕರಕಟ್ಕವಂ ಸಪ್ತಾಂಬುದಿಯಲ್ಲಿ ಅಜ್ಜಲೆ ಜಲನಿಧಿಯು ಶೋಣಿತವಾಗಿ ಪರಿಣಮಿಸುವುದು. ಅದೊಂದು ಕಣಕಿನ ಚಿಂತೆಯು ಭೃಗುದೇವನಿಗೆ ಮೀಸಲಾಗಿರುವುದು. ಭೃಗು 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 ಅಂದಿನ ಪರಿಭವದಲ್ಲಿ ಹಿಂದಿರುಗಿ ನೋಡೆ ಚಕಿತ್ತನಾಗಿದ್ದನು ಹೇ ಭೃಗುದೇವ. ಆತ್ಮಹತ್ಯಪಮಾನಿಂದ ತೇಲಾಡುತ್ತಿದ್ದ ದಕ್ಷನ ವೀರರಸವು ನಿಸ್ಸಾರ ನಿಸ್ಸಾರ ನಿಸ್ಸಾರ. ಎಂದೆಂದಿಗೂ ಬ್ರಹ್ಮಯಜ್ಞ ಬದ್ಧನಾದ ಈ ಭೃಗುದೇವನು ಚಕಿತನಲ್ಲ. ಅಂದಿನ ದಿವಸವೇಕೆ ಶಾಂತಿ ಸಮ್ಮೇಳನ ಭೃಗುದೇವ? ಸಮ್ಮೇಳನವಲ್ಲ ರಾಜೇಂದ್ರ. ಶಿಲೆಯ ಮರೆಯಲ್ಲಿ ಅಡಗಿರುವ ಕೋಪಾಗ್ನೆಯು ದಕ್ಷ ಯಜ್ಞದಲ್ಲಿ ಮಿಂಚಿನ ನಾಲಿಗೆಯಂತೆ ಮಿನುಗು ಹೊತ್ತು. ದಕ್ಷ ಯಜ್ಞ ದಕ್ಷ
ದಕ್ಷ ಯಜ್ಞ ಅದನ್ನು ಮಾಡುವರಾರು ಮೃಗದೇವ? ಈ ಭಯಂಕರನಾದ ಭೃಗು. ಅದು ನಿಮ್ಮಿಂದ ಸಾಧ್ಯವೇ? ಅಸಾಧ್ಯವಾದ ಕಾರ್ಯ ಒಂದಿಲ್ಲ ನನಗೆ. ನಾಳೆ ಒಂದೆರಡು ದಿನದಲ್ಲಿ ದಕ್ಷ ಮಾರಣ ಮಹಾಯಜ್ಞವನ್ನು ಹೂಡುವೆನು. ಪರಶಿವನ ರಕ್ತ ರಸದಿಂದ ಸಂಬಿತವಾದ ಸಂಬಿತಗಳೇ ಅದಕ್ಕೆ ಸಭಾಂಗಣದಿ ಭಯವನಂತ ತಗದಗಿ ಸಭಾ ಭೂಮಿ ಭಯ ತಗದಗಿಸೆ ಸಭಾಂಗಣದಿ ಭಯವನಂತ ತಗದಗಿ ಸಭಾ ಭೂಮಿ ಭಯ ತಗದಗಿಸೆ ದುರ್ಬಲಾಂತ ಭೂತ ತರೆಯೊಳು ಬರಲಿ ದುರ್ಬಲಾಂತ ಭೂತ ತರೆಯೊಳು ಬರಲಿ ದುರದಿರನ ಶಿರತರಿವೆ ಶಿವ ಕುಲವ ದುರದಿರನ ಶಿರತರಿವೆ ಶಿವ ಕುಲವ ಸಭಾಂಗಣದಿ ಭಯವನಂತ ತಗದಗಿ ಸಭಾ ಭೂಮಿ ಭಯ ತಗದಗಿಸೆ ಮನಸ್ಸಿನ ವಿಕಸಿತ ಪರಿಭವ ವಿರಚಿಸಿ ತುದಿಯ ಕೈಸಿದ್ದರವೇ ಮನಸ್ಸಿನ ವಿಕಸಿತ ಪರಿಭವ ವಿರಚಿಸಿ ತುದಿಯ ಕೈಸಿದ್ದರವೇ ದುರಾಧಿಪ ಪಡಿಬದ ಚಳಿತ ಕೃತಾಂತನ ಅದನಕ್ಕೆ ನಿಲ್ಲಿಸಿ ಬಲ ಬಲ ಹೃದಯದಿ ನೆದರಿ ಸಭಾಂಗಣದಿ ಭಯವನಂತ ತಗದಗಿ ಸಭಾ ಭೂಮಿ ಭಯ ತಗದಗಿಸೆ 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 ಯಜ್ಞಕ್ಕೆ ಶಿವನನ್ನು ಬಂಧಿಸಿದರುವೆ ಗಂಗಾಧರನ ಪಿಡಿಯುತ್ತಲಿರಲು. ಯಜ್ಞಕ್ಕೆ ಶಿವನನ್ನು ಬಂಧಿಸಿದರುವೆ ಗಂಗಾಧರನ ಪಿಡಿಯುತ್ತಲಿರಲು. ಶೂಲಪಾಣಿಯೋರುಂಡವ ತರಿದು ಶೂಲಪಾಣಿಯೋರುಂಡವ ತರಿದು ಜಟಾಜುಟಾಕೃತಿ ಮೆರೆಯುತ್ತಲಿರಲು. ಸಭಾಂಗಣದಿ ಭಯವನಾಂದು ತಗದಗಿಸಿ ಸಭಾ ಭೂಮಿ ಭಯ ತಗದಗಿಸೆ ತಗದಗಿಸೆ ತಗದಗಿಸೆ. ಆ ಪರಶಿವನ ಕರದಲ್ಲಿ ಪಿಡಿದು ಯಜ್ಞ ಕುಂಡಕ್ಕೆ ಬಲಿಯನ್ನು ಕೊಡುವೆ. ವೆಂಕಟೇವ! ಆ ಪರಶಿವನ ಕರದಲ್ಲಿ ಪಿಡಿದು ಯಜ್ಞ ಕುಂಡಕ್ಕೆ ಬಲಿಯನ್ನು ಕೊಡುವೆ. ತ್ರಿಶೂಲಧರನ ಶಿರವ ಛೇದಿಸಿ ತ್ರಿಶೂಲಧರನ ಶಿರವ ಛೇದಿಸಿ ಜಟಜಟಾಗ್ರತಿ ಪಿಡಿಯುತ್ತ ಬರದಿ ಸಭಾಂಗಣದ ಭಯ ತಗದಗಿಸೆ ಸಭಾ ಭೂಮಿ ಭಯ ತಗದಗಿಸೆ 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 ಆವಿರ್ಭಾಗದ ಆವಿರ್ಭಾಗದ ವಿಜಯಘೋಷ ಮಾಡುತ್ತಾ ನಾರದರು ಇತ್ತಲೇ ಬರುತ್ತಿರುವರು. ಬರಲಿ ಬರಲಿ, ಬಹಳ ಸಂತೋಷ. ಮಹಾದೇವ ಮಹಾದೇವ ಎನಿತು ರಮ್ಯವಯ್ಯ ಈ ದಕ್ಷ ಲೋಕವು ಎನಿತು ರಮ್ಯವಯ್ಯ ಎನಿತು ರಮ್ಯವಯ್ಯ ಈ ದಕ್ಷ ಲೋಕವು ಎನಿತು ರಮ್ಯವಯ್ಯ ಮಹಾದೇವ ಮಹಾದೇವ ಈ ದಕ್ಷ ಲೋಕದ ವೈಭವದಳು ನಾ ಲೋಕದ ವೈಭವದಳು ಆನಂದ ಆನಂದ ಆನಂದವಯ್ಯ ಆನಂದ ಆನಂದ ಆನಂದವಯ್ಯ ಎನಿತು ರಮ್ಯವಯ್ಯ ಜಯ ದಕ್ಷ ಲೋಕವು ಎನಿತು ರಮ್ಯವಯ್ಯ
ಒಟ್ಟಿಯಾಗಿ ಸೇರಿ ಮಾಡುವ ಕಾರ್ಯವ ತಿಳಿದೆನಯ್ಯ ನಾನಿವರ ಭಾವನೆಯ ದಕ್ಷ ಬ್ರಹ್ಮ ಭೃಗು ಜಾಲಬ್ರಹ್ಮರಿಂದ ಕೂಡಿದ ನಿನ್ನ ಭಾಗ್ಯವೇ ಭಾಗ್ಯ. ಇಲ್ಲ ಪೂಜ್ಯರೇ, ಇಲ್ಲ, ನಾನೋರ್ವ ಹತಭಾಗ್ಯ. ಅದೇಕೆ ಹಾಗೆ ಹೇಳಿವೆ ದಕ್ಷ ಬ್ರಹ್ಮ? ದೇವ, ನೆನ್ನಿನ ಸತ್ರಯಾಗವನ್ನು ಪ್ರವೇಶಿಸಿದ ಮೇಲೆ ಮತ್ತೇನಾಗಬೇಕು? ಮತ್ತೆ ಭೃಗುದೇವನಿರುವಾಗ ನಿನ್ನ ವೈಭವಕ್ಕೆ ದುರ್ಭೇದವೇ ದಕ್ಷ? ದುರ್ಭೇದ ದುರ್ಭೇದ. ನಾಳೆ ಬೈಗೊಂದಿನಳು ಹೂಡುವೆನು ದಕ್ಷ ಮಾರಣ ಮಹಾಯಜ್ಞವನ್ನು. ಹೂಡಲೇಬೇಕು ಹೂಡಲೇಬೇಕು. ದಕ್ಷನಿಗಾಗಿ ಮರಣಾ ಮಹಾಯಜ್ಞವನ್ನು ಹೂಡಲೇಬೇಕು. ಹೂಡುವವನು ನೀನಲ್ಲದೆ ಮತ್ತಾರು ಭೃಗುದೇವ? ಹೌದು ನಾರದ ಬ್ರಹ್ಮ, ನೀನೋರ್ವ ನವಬ್ರಹ್ಮರುಗಳ ಅಧಿನಾಯಕನಲ್ಲವೇ? ನಮಗಾದ ಅಪಮಾನ ನಿನಗಿಲ್ಲವೇ? ಅಲ್ಲವೇ ಅಲ್ಲವೇ, ಅದಕ್ಕಾಗಿ ಅಲ್ಲವೇ ನಾ ಇಲ್ಲಿಗೆ ಬಂದದ್ದು, ಈ ಯಜ್ಞಕ್ಕೆ ಕರೆತರಲು ಪರಶಿವನ ನಾಶಕ್ಕೆ. ಸಂಚಾರಿ, ದಕ್ಷ ಯಜ್ಞದ ವಾರ್ತೆಯನ್ನು ದೇವಲೋಕದಲ್ಲಿ ಹರಡು. ಪರಶಿವನ ಪರಮಾವಧಿಯನ್ನು ಕಂಡು ಯಕ್ಷ ಗಂಧರ್ವರು ಸಂತೋಷ ಪಡಲಿ. ಪರಶಿವನ ಪರಮಾವಧಿ ಇದು ನಿಶ್ಚಯವೇ ಭೃಗುದೇವ? ನಿಶ್ಚಯವಾದರೆ ಜಾಮಾತ ಶಿವನೆಂದು ನಿನಗೆ ಭಯವೇ? ಭಯವಲ್ಲದೆ ಮತ್ತೇನು? ಭಯ ಭಯವೆಂಬ ಶಬ್ದವನ್ನೆತ್ತಬೇಡ ಈ ಧುರಧೀರನ ಮುಂಗಡೆಯಲ್ಲಿ. ಸ್ಥಿರನಾಗು ದಕ್ಷ. ಗೋ ಮೇಧಕ ಪುಷ್ಪ ಯಾಗಗಳಿಂದ ರಂಜಿಸಲಿ ಯಜ್ಞಶಾಲೆ, ಮುತ್ತು ರತ್ನ ವಜ್ರ ವೈಢೂರ್ಯಗಳಿಂದ ರಂಜಿಸಲಿ ಯಜ್ಞಶಾಲೆ. ಶೂಲಪಾಣಿಯ ರುಂಡವಂ ಯಾಗ ಮಂಟಪದಲ್ಲಿ ಇದೇ ಇದೇ ಈ ಭೃಗುದೇವನು ದಕ್ಷನಿಗಾಗಿ ಧರಿಸಲ್ಪಟ್ಟ ಪ್ರಧಾನದ ಅಭಯ. ಅಭಯ ಪ್ರಧಾನ. ದಕ್ಷ ಭೃಗುಗಳ ಹಂತಕ್ಕೆ ಇದು ಒಳ್ಳೆ ಸರಿಯಾದ ಅಭಯ ಪ್ರಧಾನ. ಆ ಅಭಯವೆಂದು ಶಿವ ಸಮಾಧಿಯ ಮರಣ ಭೂಮಿ. ಆ ಮರಣ ಭೂಮಿಯಲ್ಲಿ ಧನ್ಯನಾದನೆ ಈ ದಕ್ಷ ಬ್ರಹ್ಮ. ಬ್ರಹ್ಮಚಾರಿ ಆಶೀರ್ವಾದ ಸಂಧಿಸುವನು ದುರ್ಜಟಿಯನ್ನು ನಾನು ಹೆಗ್ಗ ಮಂಟಪದಲ್ಲಿ. ಭೃಗುದೇವನ ದೀಕ್ಷಾಬದ್ಧನಾದ ನನ್ನನ್ನು ಆಶೀರ್ವದಿಸು. ಶುಭಮಸ್ತು. ರಾಜ
ಪದನಿ ಸಪ್ತ ಸ್ವರ ಗಮ ಪದನಿ ಸಪ್ತ ಸ್ವರ ಮಿಡಿದ ವೀಣೆಯಲ್ಲಿ ನಾದ ಸ್ವರ ಗಮ ಪದನಿ ಸಪ್ತ ಸ್ವರ ಪೀಠದಿ ಆರಾಧಿಸುವೆ ಚತುರ್ವೇದಗಳ ಮಾತೆಯೇ ಶ್ರೀಚಕ್ರ ಪೀಠದಿ ಆರಾಧಿಸುವೆ ಚತುರ್ವೇದಗಳ ಮಾತೆಯೇ ಮಾಣಿಕ್ಯ ವೀಣಾ ಪುಸ್ತಕ ಪಾಣಿ ವೀಣಾ ಪುಸ್ತಕ ಪಾಣಿ ನವರಸರಂಜನಿ ಮಗದನಿ ಗಮ ಪದನಿ ಸಪ್ತಸ್ವರ ಮಿಡಿದ ವೀಣೆಯಲ್ಲಿ ನಾದಸ್ವರ ಗಮ ಪದನಿ ಗಮ ಪದನಿ ಸಪ್ತಸ್ವರ